ನಮಸ್ಕಾರ ವೀಕ್ಷಕರೇ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ನಿಶಾ. ಇವತ್ತಿನ ವ್ಲಾಗ್ನಲ್ಲಿ ಸಾಫ್ಟ್ ಟಾಯ್ಸ್ ಕಲೆಕ್ಷನ್ ನೋಡೋಣ. ಫ್ರಮ್ ಚಿಕ್ಪೇಟ್ ಬ್ಯಾಂಗ್ಳೂರ್. ಈ ಶಾಪಲ್ಲಿ ನಿಮಗೆ ಹೋಲ್ಸೇಲ್ ಮತ್ತು ರೀಟೇಲ್ ಎರಡು ಆಪ್ಷನ್ ಇದೆ. ವಾಟ್ಸ್ಆಪ್ ವಿಡಿಯೋ ಕಾಲ್ ಶಾಪಿಂಗ್ ಮತ್ತು ವರ್ಲ್ಡ್ ವೈಡ್ ಕೊರಿಯರ್ ಆಪ್ಷನ್ ಇದೆ. ರೀಟೇಲ್ಗೂ ಸಹ ನಿಮಗೆ ಹೋಲ್ಸೇಲ್ ಪ್ರೈಸ್ ಕೊಡ್ತಾರೆ, ವಿಚ್ ಇಸ್ ಸೂಪರ್. ಮೇನ್ ಲ್ಯಾಂಡ್ ಮಾರ್ಕ್ ಅಂದರೆ ಎಕ್ಸಾಕ್ಟ್ಲಿ ನಿಯರ್ ರಾಜಾ ಮಾರ್ಕೆಟ್, ವಿಚ್ ಇಸ್ ಆನ್ ಅವೆನ್ಯೂ ಮೇನ್ ರೋಡ್. ಇನ್ನೊಂದು ಲ್ಯಾಂಡ್ ಮಾರ್ಕ್ ಅಂದರೆ ಎಕ್ಸಾಕ್ಟ್ಲಿ ನಿಯರ್ ವೈಟ್ ಟೆಂಪಲ್. ನಾನು ಶಾಪ್ ಅವ್ರದ್ದು ಕಂಪ್ಲೀಟ್ ಅಡ್ರೆಸ್ ಆ್ಯಂಡ್ ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡಿ. ಇನ್ ಕೇಸ್ ನೀವು ಅವ್ರ ಶಾಪ್ ಲೊಕೇಟ್ ಮಾಡೋಕ್ಕೆ ನೀವು ಅವೆನ್ಯೂ ರೋಡ್ ಬಂದು ಅವ್ರಿಗೊಂದು ಕಾಲ್ ಮಾಡಿ ನಿಮಗೆ ಅವ್ರ ಗೈಡ್ ಮಾತ್ರ ಕಳಿಸ್ರು ಪಿಕಪ್ ಮಾಡೋಕ್ಕೆ. ಸ್ಟಾರ್ಟಿಂಗ್ ಜಸ್ಟ್ 10 ರೂಪೀಸಿಂದ ಕಲೆಕ್ಷನ್ ಇದೆ. ಬಹಳ ವೆರೈಟಿ ಇದೆ. ಅವ್ರದ್ದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಬೆಸ್ಟ್ ಪ್ರೈಸ್ ಸಿಗುತ್ತೆ. ಈ ವ್ಲಾಗಲ್ಲಿ ಸ್ಯಾಂಪಲ್ ಕಲೆಕ್ಷನ್ ತೋರಿಸಿದ್ವಿ ವಿತ್ ಇನ್ವಿಟೇಷನ್. ಈ ಅಂಗಡಿಗೆ ಹೋದರೆ ಬೇಜಾನ್ ಕಲೆಕ್ಷನ್ ನೋಡ್ಬೋದು. ಇನ್ ಕೇಸ್ ಹೋಗೋಕ್ಕಾಗಿಲ್ಲ, ನೋ ಪ್ರಾಬ್ಲಮ್. ವಾಟ್ಸ್ಆ್ಯಪ್ ವಿಡಿಯೋ ಕಾಲ್ ಮೂಲಕ ನೀವು ಕಲೆಕ್ಷನ್ ಬುಕ್ ಮಾಡ್ಕೊಬೋದು. ನಿಮಗೆ ವ್ಲಾಗ್ ಇಷ್ಟ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಈ ವ್ಲಾಗ್ ನೋಡಿ ಶಾಪಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮ್ಮ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಕಮೆಂಟ್ಸಲ್ಲಿ ತಿಳಿಸಿ. ನಿಮಗೆ ಸಿಂಗಲ್ ಪೀಸ್ ಸಹ ಕೊಡ್ತಾರೆ ಅಟ್ ಹೋಲ್ಸೇಲ್ ಪ್ರೈಸ್ ಆಲ್ರೆಡಿ ಹೇಳ್ದಂಗೆ. ನೀವು ಈವೆಂಟ್ಸ್ಗೆ ಎಲ್ಲ ನೀವು ಸೆಲ್ಲಿಂಗ್ ಪರ್ಪಸ್ ಯಾವುದು